ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ನಾನು ಗುಜಾನಂದ್. ಮತ್ತೊಂದು ವೀಡಿಯೋಗೆ ನಿಮಗೆಲ್ಲ ಸ್ವಾಗತ. ಏನಪ್ಪ ಅಂದರೆ ಕೆಲವೊಂದು ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ಗಳನ್ನ ಕೊಡಬೇಕು, ಆರ್ ಟಿ ಓ ಹಿಡಿಯೋದ್ರ ಬಗ್ಗೆಯೂ ಅಪ್ಡೇಟ್ಗಳನ್ನ ಕೊಡಬೇಕು. ವಯಸ್ಸು ಒಂದು ಸ್ವಲ್ಪ ಸರಿಯಾಗಿಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಮೊನ್ನೆ ನಡಿಬೇಕಾಗಿತ್ತು, ಏನಪ್ಪ ಅಂತಂದರೆ ಅದು ಒಂದು ಇವರು ಯಾರು ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ವೆಲ್ಫೇರ್ ಅಸೋಸಿಯೇಷನ್ ಕಡೆಯಿಂದ ಒಂದು ಹೋರಾಟವನ್ನು ಮಾಡಬೇಕಾಗಿತ್ತು ಇದರಲ್ಲಿ ಅಂತಂದರೆ ಇದರಲ್ಲಿ ಫ್ರೀಡಮ್ ಪಾರ್ಕಲ್ಲಿ. ಬಟ್ ಅದು ಸ್ವಲ್ಪ ಪರ್ಮಿಷನ್ ಸಿಗದೇ ಇರೋ ಕಾರಣ ಪರ್ಮಿಷನ್ ಶನಿವಾರ ಬೇಡ ಸೋಮವಾರ ಮಂಗಳವಾರ ಮಾಡುವಂತ್ರೆ ಅಂತೇಳಿ ಅವರು ಹೇಳಿರೋದ್ರಿಂದ, ಕಮಿಷನರ್ ಹೇಳಿರೋದ್ರಿಂದ ಸ್ವಲ್ಪ ಅದನ್ನ ತಡೆದಿದ್ದಾರೆ. ಅದಕ್ಕೋಸ್ಕರ ಇನ್ನೂ ಒಂದು ಎರಡು ದಿನದಲ್ಲಿ ಅದು ಅಪ್ಡೇಟ್ ಬರುತ್ತೆ. ಬಟ್ ತುಂಬ ಜನ ಬಂದೋಗಿದ್ದೀನಿ ಅಂತ ಹೇಳಿದ್ರು, ನನಗೂ ಕೂಡ ಲೇಟಾಗಿ ಅಪ್ಡೇಟ್ ಸಿಕ್ತು. ಅದು ಆದರೆ ಪೋಸ್ಟ್ಪೋನ್ ಆಗಿರೋದು ನನಗೆ ಲೇಟಾಗಿ ಅಪ್ಡೇಟ್ ಸಿಕ್ತು. ನನಗೂ ಮುಂಚೆನೇ ಸಿಕ್ಕಿದ್ರೆ ಅದ್ರ ಬಗ್ಗೆ ಒಂದು ವಿಡಿಯೋನು ಕೂಡ ಮಾಡ್ತಾ ಇದ್ದೆ. ಬಟ್ ಅದನ್ನ ನಾನು ಒಂದು ಪೋಸ್ಟ್ ಹಾಕಿದ್ದೆ. ಪೋಸ್ಟ್ ಹಾಕಿರೋದ್ರಿಂದ ಕೆಲವು ಜನ ನೋಡಿದಿರ, ಕೆಲವೊಬ್ಬರು ಹೋಗಿ ಬಂದಿದ್ದೀರಾ ಫ್ರೀಡಮ್ ಪಾರ್ಕ್ಗೆ, ಕ್ಷಮೆ ಇರಲಿ. ಅವರು ಕೂಡ ಯಾವುದೇ ರೀತಿ ನನಗೆ ಅಪ್ಡೇಟ್ನ ತಿಳಿಸಿರಲಿಲ್ಲ ಮುಂಚೆನೇ. ಓಕೆ, ಇವಾಗ ಮ್ಯಾಟ್ರಿಗೆ ಬಂದ್ಬಿಡೋಣ. ಏನಪ್ಪ ಅಂದರೆ ಬೈಕ್ ಟ್ಯಾಕ್ಸಿ ಬಗ್ಗೆ ಏನೆಲ್ಲ ಅಪ್ಡೇಟ್ಗಳು ಸಿಗ್ತಾ ಇದ್ದಾವೆ ಅಂತಂದರೆ, ಬೈಕ್ ಟ್ಯಾಕ್ಸಿಯಲ್ಲಿ ಇವಾಗೇನು ಆರ್ ಟಿ ಓ ಅವರು ಏನು ಹಿಡಿತಾ ಇದ್ದರು ಇಷ್ಟು ದಿನ, ಈಗಲೂ ಹಿಡಿತಾ ಇದ್ದಾರೆ ಅಂತ ಮಾಹಿತಿಗಳಿದೆ. ಬಟ್ ಎಲ್ಲಿಯೂ ಕೂಡ ಪ್ರೂಫ್ ಇಲ್ಲ ಏನು ಹಿಡಿತಾ ಇದ್ದಾರೆ ಅಂತ ಇದ್ವಿ. ಯಾವುದೇ ರೀತಿಯಾಗಲೂ ಕೂಡ ಆರ್ ಟಿ ಓದವರು ಅಂದರೆ ಅನಧಿಕೃತವಾಗಿ ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದಾರೆ ಅಂತೇಳಿ ಚಾನಲಲ್ಲಿ ಏನು ಅವರು ಏನು ರೆಸಿಪ್ಟ್ ಕೊಡ್ತಾರೆ, ರೆಸಿಪ್ಟಲ್ಲಿ ದಂಡ ಏನು ಕಟ್ಸ್ಕೊತಾರೆ, ಆ ರೆಸಿಪ್ಟಲ್ಲಿ ಯಾವುದೇ ಕಾರಣಕ್ಕೂ ಅನಧಿಕೃತ ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ರು ಅಥವಾ ಸವಾರನ್ನು ತೊಗೊಂಡೋಗ್ತಾಯಿದ್ರು, ಇವರು ಕಮರ್ಷಿಯಲ್ಗೆ ಯೂಸ್ ಮಾಡ್ತಾಯಿದ್ರು ಅಂತೇಳ್ಬಿಟ್ಟು ಎಲ್ಲಿಯೂ ಕೂಡ ಬರ್ದಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಏನಂದರೆ ಇವಾಗ ಯಾರಾದರೂ ಆರ್ ಟಿ ಓದವರು ಹಿಡಿದ್ರು ಅಂದರೆ ಅದಕ್ಕೆ ಇವಾಗ ಹೆಡ್ಲೈಟ್ ಸರಿ ಇಲ್ಲ, ಇಲ್ಲಾಂದರೆ ನಿಮ್ಮ ಡಿ ಎಲ್ ಸರಿ ಇಲ್ಲ, ಇಲ್ಲಾಂದರೆ ನಿಮ್ಮದು ಹೆಲ್ಮೆಟ್ ಸರಿ ಇಲ್ಲ, ಇಲ್ಲ ಸ್ಟಿಕ್ಕರಿಂಗ್ ಮಾಡಿದ್ರಾ, ಇಲ್ಲಾಂದರೆ ನಿಮ್ಮದು ನಂಬರ್ ಪ್ಲೇಟ್ ಸರಿ ಇಲ್ಲ ಅನ್ನೋ ಒಂದು ಕಾರಣಗಳಿಗೆ ಫೈನ್ ಹಾಕಿದ್ದಾರೆ ಹೊರತು ಇದುವರೆಗೂ ಅನಧಿಕೃತವಾಗಿ ಬೈಕ್ ಟ್ಯಾಕ್ಸಿನ ಮಾಡ್ತಾ ಇದೆಯಾ, ಅನಧಿಕೃತವಾಗಿ ಇನ್ನು ಪ್ಯಾಸೆಂಜರ್ನ ತೊಗೊಂಡು ಹೋಗ್ತಾ ಇದೆಯಾ ಅಂತೇಳ್ಬಿಟ್ಟು ಎಲ್ಲಿಯೂ ಕೂಡ ಬರ್ದಿಲ್ಲ ಅನ್ನೋ ಮಾಹಿತಿಗಳು ಈಗ ಹೊರಗೆ ಬರ್ತಾ ಇದೆ. ಇವಾಗ ಕೆಲವೊಂದು ರ್ಯಾಪಿಡೋ ಟೀಮ್ ಕಡೆಯಿಂದ ಮಾಹಿತಿ ಬಂದಿರೋದು ಏನಪ್ಪ ಅಂದರೆ, ನಮಗೆ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದೆಯಾ, ರ್ಯಾಪಿಡೋ ಮಾಡ್ತಾ ಇದೆಯಾ ಅಂಥೇಳಿ ಫೈನ್ ಹಾಕ್ಬಿಟ್ರೆ ನಾವು ಹೋಗಿ ಅವ್ರಿಗೆ ಬಿಡಿಸ್ಕೊಡ್ತಾ ಇದ್ದೀವಿ. ಓಕೆ, ಬೈಕ್ ಟ್ಯಾಕ್ಸಿ ಅಂತ ಫೈನ್ ಹಾಕಿಲ್ಲ, ಈಗ ಡಿ ಎಲ್ ಇಲ್ಲ ಅದಿಲ್ಲ ಇದಿಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಅಂದರೆ ಬೇರೆ ಕಾರಣಗಳಿಗೆ ಫೈನ್ ಹಾಕ್ತಾ ಇದ್ದಾರೆ. ನಾವು ಹೇಗೆ ಬಿಡಿಸ್ಕೊಡೋಕ್ಕಾಗುತ್ತೆ, ನಾವು ಹೇಗೆ ಇದರಲ್ಲಿ ಇನ್ವಾಲ್ವ್ ಆಗೋಕ್ಕಾಗುತ್ತೆ ಅಂತೇಳ್ಬಿಟ್ಟು ಬೈಕ್ ಟ್ಯಾಕ್ಸಿ ಏನು ರ್ಯಾಪಿಡೋ ಏನಿದೆ ಆ ಟೀಮ್ ಕಡೆಯವರು ಹೇಳಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಇನ್ನೊಂದು ನಿಮಗೆಲ್ಲ ಗೊತ್ತಿರೋ ಹಾಗೇ ಕೋರ್ಟಲ್ಲಿ ಸ್ಟೇ ಇದೆ. ಏನಪ್ಪ ಅಂದರೆ ಬೈಕ್ ಟ್ಯಾಕ್ಸಿನ ಯಾರೂ ತಡೆಯೋ ಆಗಿಲ್ಲ, ಎಸ್ಪೆಷಲಿ ರ್ಯಾಪಿಡೋನ. ರ್ಯಾಪಿಡೋನ ಯಾರೂ ತಡೆಯೋ ಆಗಿಲ್ಲ ಅಂತೇಳ್ಬಿಟ್ಟು ಕೋರ್ಟಲ್ಲಿ ಸ್ಟೇ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಅದಕ್ಕೆ ಏನು ಅಂದರೆ, ಯಾರೆಲ್ಲ ಅಂದರೆ ಯಾರೆಲ್ಲ ಆರ್ ಟಿ ಓದವರಾಗಿರ್ಬೋದು, ಯಾರೆಲ್ಲ ಹಿಡಿದ್ಬಿಟ್ಟು ಅವ್ರಿಗೆ ದಂಡ ವಸೂಲಿ ಆಗಿರ್ಬೋದು, ಏನು ಆವಾಜ್ ಹಾಕೋದಾಗಿರ್ಬೋದು, ಯಾರೆಲ್ಲ ಮಾಡಿದ್ದಾರೆ ಅವ್ರ ವಿರುದ್ಧ ನಾವು ರೀಕಂಪ್ಲೇಂಟ್ನ ಮಾಡ್ತೀವಿ ಅಂತೇಳ್ಬಿಟ್ಟು ಅಂದರೆ ರ್ಯಾಪಿಡೋ ಟೀಮ್ ಕಡೆಯಿಂದ ಬಂದಿರೋವಂಥ ಮಾಹಿತಿ ಅಂತಲೇ ಹೇಳ್ಬೋದು. ಇನ್ನೊಂದು ಏನು ಅಂದರೆ, ಇದರಲ್ಲಿ ಆರ್ ಟಿ ಓದವರು ಕೂಡ ಸ್ವಲ್ಪ ಜಾಣರೆ ಅಂತೇಳ್ಬೋದು. ಯಾವ ಎಲ್ಲಿಯೂ ಕೂಡ ರ್ಯಾಪಿಡೋ ಅನಧಿಕೃತ ಬೈಕ್ ಟ್ಯಾಕ್ಸಿ ಅಂತೇಳ್ಬಿಟ್ಟು ಚಾನಲಲ್ಲೂ ಕೂಡ ಎಲ್ಲಿಯೂ ಕೂಡ ಇಲ್ಲ. ಎಲ್ಲೋ ಒಂದು ಕಡೆ ಅಂದರೆ ಯೂಸ್ ಮಾಡಿದ್ದಾರೆ ಅಂತೇಳ್ಬಿಟ್ಟು ನನಗೆ ಮಾಹಿತಿ ಗೊತ್ತಾಗಿದೆ. ಒಂದೇ ಕಡೆ ಏನೋ ಅನಧಿಕೃತ ಬೈಕ್ ಟ್ಯಾಕ್ಸಿ ಅಂತೇಳ್ಬಿಟ್ಟು ಒಂದು ಚಾನಲನ್ನು ಕೊಟ್ಟಿದ್ದಾರಂತೆ. ಅದನ್ನು ಬಿಟ್ಟರೆ ಎಲ್ಲಿಯೂ ಕೂಡ ಬೈಕ್ ಟ್ಯಾಕ್ಸಿ ಇಲ್ಲೀಗಲಾಗಿ ಓಡಿಸ್ತಾ ಇದೆಯಾ ಅಂತೇಳ್ಬಿಟ್ಟು ಎಲ್ಲಿಯೂ ಕೂಡ ಇಲ್ಲ. ಅದಕ್ಕೋಸ್ಕರ ಈಗ ಇನ್ನೊಂದು ಏನಪ್ಪ ಅಂದರೆ, ಅನಧಿಕೃತವಾಗಿ ಬೈಕ್ ಟ್ಯಾಕ್ಸಿ ಆಗಿರ್ಬೋದು, ರ್ಯಾಪಿಡ್ ಆಗಿರ್ಬೋದು, ಊಬರ್ ಆಗಿರ್ಬೋದು, ಓಲಾ ಆಗಿರ್ಬೋದು, ಇದನ್ನು ಚಾನಲಲ್ಲಿ ಮೆನ್ಷನ್ ಮಾಡಿದ್ರೆ ಮಾತ್ರ ಅವರು ನಿಮಗೆ ದಂಡನೇ ಕಟ್ಕೊಡೋಕ್ಕೆ ಹೆಲ್ಪ್ ಆಗುತ್ತೆ. ಬಟ್ ಈಗ ಡಿ ಎಲ್ ಇಲ್ಲ, ಆರ್ ಸಿ ಇಲ್ಲ, ಏನೋ ಒಂದು ಬೇರೆ ಪ್ರಾಬ್ಲಮ್ ಇರೋ ಇದೆ ಅಂತ ಹೇಳೋ ಕಾರಣಕ್ಕೆ ಚಾನಲ್ ಕಟ್ಟಿದ್ರೆ ಇವರು ಕಂಪ್ನಿಗಳು ಕೊಡಲ್ಲ. ಓಕೆ, ಅದೇ ಪ್ರಾಬ್ಲಮ್ ಇರ್ಬೋದು, ಬಟ್ ಇದು ಇಂಡೈರೆಕ್ಟಲ್ಲಿ ಹೊಡೆಯೋದು ಅಂತ, ಡೈರೆಕ್ಟಾಗಿ ಹೊಡೆಯೋದಲ್ಲದೆ ಇಂಡೈರೆಕ್ಟಲ್ಲಿ ಹೊಡೆಯೋದು ಅಂತ. ಅದು ಅಲ್ಲದೆ ಇನ್ನೊಂದು ಅಂದರೆ ನಮ್ಮ ಪೋರ್ಟರ್, ಪೋರ್ಟರ್ ಬಗ್ಗೆ ಮಾಹಿತಿನ ಕೊಡಬೇಕು ಅಂದರೆ ಪೋರ್ಟರ್ ಒಂದು ದೊಡ್ಡ, ಅದ್ರ ಬಗ್ಗೆ ಮಾತಾಡೋಕ್ಕೇನು ಉಳಿದೇ ಇಲ್ಲ ಬಿಡಿ. ಅವರಂತೂ ಯಾವುದಕ್ಕೂ ತಲೆ ಅಂತೂ ಕೆಡಿಸ್ಕೋತಾ ಇಲ್ಲ. ಏನಪ್ಪ ಅಂತಂದರೆ, ಹಿಂಗೆ ಮಾಡ್ತಾಯಿದ್ರಾ, ಹಂಗೆ ಮಾಡ್ತಾಯಿದ್ರಾ ಅಂತ ಹೇಳ್ಬಿಟ್ಟು ಏನೂ ಇಲ್ಲ. ಅವ್ರ ಚಾನಲ್ಲೂ ಕೂಡ ಹಂಗೆ ಮಾಡ್ತೀವಿ, ಇಲ್ಲ ಯಾರೂ ಕೂಡ ಹಿಡಿತಾ ಇಲ್ಲ, ಯಾರೂ ಕೂಡ ಹಿಡಿಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಹೊರತು ಎಲ್ಲಿಯೂ ಕೂಡ ಅಧಿಕೃತವಾಗಿ ಇಲ್ಲ ನಮ್ಮ ಕಡೆಯಿಂದ ಪರ್ಮಿಷನ್ ಇದೆ ಅಂತೇಳ್ಬಿಟ್ಟು ಎಲ್ಲಿಯೂ ಕೂಡ ಇಲ್ಲ. ಯಾರ್ದು ಅಪೋರ್ಟರ್ ಅವ್ರದ್ದು, ಓಕೆ, ರ್ಯಾಪಿಡ್ ಅವ್ರದ್ದು ಕೂಡ ಎಲ್ಲಿಯೂ ಕೂಡ ಹಿಡಿಬಾರ್ದು ಅಂತ ಸ್ಟೇ ಇದೆ, ಕೋರ್ಟ್ ಕಡೆಯಿಂದ ಸ್ಟೇ ಇದೆ. ಸ್ಟೇನ ತೋರಿಸ್ತಾರೆ ಅವರು, ಏನಾದ್ರು ಕೇಳಿದ್ರೆ ಸ್ಟೇನ ತೋರಿಸ್ತಾರೆ. ಬಟ್ ಇವರು ಪೋರ್ಟರ್ ಅವರು ಕೂಡ ಪೋರ್ಟರ್ ಮಾಡೋಕ್ಕೆ ಪರ್ಮಿಷನ್ ತೊಗೊಂಡಿದ್ದಾರೆ ಇಲ್ವಾ ಅಂತೇಳ್ಬಿಟ್ಟು ಎಲ್ಲಿಯೂ ಕೂಡ ಒಂದು ದಾಖಲೆ ಕೂಡ ಇಲ್ಲ. ಇಷ್ಟು ದಿವಸ ಹೆಂಗೋ ನಡ್ಕೊಂಡೋಯ್ತು, ಇವಾಗ ಹಿಡಿತಾ ಇದ್ದಾರೆ, ನೋಡಬೇಕು ಏನಾಗುತ್ತೆ ಅಂತೇಳ್ಬಿಟ್ಟು. ಆಲ್ಮೋಸ್ಟ್ ಇನ್ನೂ ತುಂಬ ಜನ ಮಾಡ್ತಾ ಇದ್ದಾರೆ. ನಾನು ನನ್ನನ್ನು ಕೇಳಿದ್ರು ಪೋರ್ಟರ್ ಮಾಡ್ಬೋದಾ ಅಥವಾ ಬೈಕ್ ಟ್ಯಾಕ್ಸಿ ಮಾಡ್ಬೋದಾ, ಓಲಾ ಊಬರ್ ರ್ಯಾಪಿಡೋ ಯಾವ್ದಾದ್ರು ಮಾಡ್ಬೋದಾ ಅಂತ ಕೇಳೋದಾದರೆ
ಅದು ನಿಮ್ಮ ರಿಸ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೀವು ಮಾಡೋರು ಬಿಡೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಕಸ್ಮಾತ್ ಏನಾದ್ರು ನೀವು ಏನಾದ್ರು ಮಾಡ್ತೀನಿ ಅಂದರೆ ಒಂದು 5,000 ರೂಪಾಯಿ ಕೈಯಲ್ಲಿ ಇಟ್ಕೊಂಡು ಹೋಗಿ. ಓಕೆ, ಮಾಡಿ ಅಕಸ್ಮಾತ್ ಏನಾದ್ರು ಆಟೋದವರು ಯಾರಾದರೂ ದಂಡ ಹಾಕಿದಾಗ ಆ ಕಂಪ್ನಿ ಹೆಸರು ಮೆನ್ಷನ್ ಮಾಡಿ ಏನಾದರೂ ದಂಡ ಹಾಕಿದ್ರು ಅಂದರೆ ಆ ಕಂಪ್ನಿಯವರು ಕೊಡ್ತಾರೆ. ಏನಾದರೂ ಮೆನ್ಷನ್ ಮಾಡಿಲ್ಲ, ನಿಮ್ಮದು DL ಸರಿ ಇಲ್ಲ, RC ಸರಿ ಇಲ್ಲ, ಇಲ್ಲಾಂದ್ರೆ ನಂಬರ್ ಪ್ಲೇಟ್ ಸರಿ ಇಲ್ಲ, ಇಲ್ಲಾಂದ್ರೆ ನೀವು ಸ್ಟಿಕ್ಕರಿಂಗ್ ಮಾಡಿಸಿದ್ರೆ ಅಂತಲೂ ಕೂಡ ದಂಡ ಹಾಕ್ತಾರೆ. ಓಕೆ, ಎಲ್ಲಿಯೂ ಕೂಡ ಸ್ಟಿಕ್ಕರಿಂಗು ಏನೂ ಮಾಡಿಸಂಗಿಲ್ಲ ರೀ. ಗೌರ್ಮೆಂಟ್ ರೂಲ್ಸ್ 100% ರೂಲ್ಸ್ ಅಂದರೆ ಏನೂ ಮಾಡಿಸಿಲ್ಲ. ಇವಾಗ ನೀವು ನಾನು ಕೇಳ್ಬೋದು ನೀನು ಮಾಡಿಸಿದ್ಯಲ್ಲಪ್ಪ ಅಂತೇಳ್ಬಿಟ್ಟು ಇದು ಕೂಡ ಅಳದೇ ಕೊಡ್ತಾರೆ. ಅಧಿಕೃತವಾಗಿ ಎಲ್ಲಿಯೂ ಕೂಡ ಒಂದು ಡಾಟ್ ಕೂಡ ಇಡಂಗಿಲ್ಲ. ಓಕೆ, ಟೂ ವೀಲರ್ ಆಗಿರ್ಬೋದು, 3-wheeler ಆಗಿರ್ಬೋದು, 4-wheeler ಆಗಿರ್ಬೋದು, ನೋಡಿ ಇದ್ರ ಮೇಲೆ ನಿಮ್ಮಿಷ್ಟ. ಮಾಡೋದು ಬಿಡೋದು ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳ್ಕೊಳ್ಳಿ. ಅದೇ ರೀತಿ ನಿಮಗೇನಾದರೂ ಯಾರಾದರೂ ದಂಡ ಹಾಕಿದರೆ ಏನಂತ ದಂಡ ಹಾಕಿದ್ದಾರೆ, ಏನಂತ ಫೈನ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೇನಾದರೂ RTOದವ್ರು ಹಿಡಿದಿದ್ರೆ ಏನಂತ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಓದ್ತೀವಿ, ಅದ್ರ ಜೊತೆಗೆ ನೋಡೋರು ಕೂಡ ಅದನ್ನ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿಬಿಟ್ಟು ಏನು ಪ್ರಾಬ್ಲಮ್ ಇದೆ ಏನೇನೆಲ್ಲ ನೋಡ್ತಾರೆ. ಇಷ್ಟು ಇವತ್ತಿನ ಮಾಹಿತಿ. ಆದಷ್ಟು ಬೇಗ ಅದು ಬೈಕ್ ಟ್ಯಾಕ್ಸ್ ಇದೇನು ಇದಿತ್ತು ಅಸೋಸಿಯೇಷನ್ ಕಡೆಯಿಂದ ಏನು ಹೋರಾಟ ಏನು ಮಾಡ್ತೀನಿ ಅಂತ ಹೇಳಿದರು, ಅದು ಇನ್ನೂವರೆಗೂ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ತೀನಿ. ಇಲ್ಲಿವರೆಗೂ ಬಂದಿರೋ ಮಾಹಿತಿನ ತಿಳಿಸಿದ್ದೀನಿ, ಮತ್ತೇನಾದ್ರು ಹೆಚ್ಚಿನ ಮಾಹಿತಿ ಬಂತು ಅಂದರೆ ನಿಮಗೆ ತಿಳಿಸ್ತೀನಿ. ಓಕೆ, ಇಲ್ಲಿ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗೋಣಂತೆ. ಥ್ಯಾಂಕ್ ಯು ಸೊ ಮಚ್. ಬಾಯ್ ಬಾಯ್. ಇಲ್ಲಿ ಆರ್ಡ್ರ್ ಮಾಡೋರು ಹಸ್ವಿಗೆ ಮಾತ್ರ ಬೆಲೆ, ಡೆಲಿವರಿ ಕೊಡೋರು ಹಸ್ವಿಗೆ ಬೆಲೆನೇ ಇಲ್ಲ.